ಜೈಲಿನಲ್ಲಿರೋ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಜಾಮೀನು ಕೋರಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ಕಟ್ಟ ಆ್ಯಂಡ್ ಸನ್ ಸಲ್ಲಿಸಿದ್ದ ಜಾಮೀನು ಅರ್ಜಿಯನ್ನ ಇಂದು ಪುರಸ್ಕರಿಸಿದ ಹೈಕೋರ್ಟ್ ಏಕಸದಸ್ಯ ಪೀಠ ನಾಳೆ ವಿಚಾರಣೆ ನಡೆಸೋ ಸಾಧ್ಯತೆ ಇದೆ. ಭೂ ಹಗರಣಕ್ಕೆ ಸಂಬಂಧಿಸಿದಂತೆ ಕೋರ್ಟ್ ಸೂಚನೆಯಂತೆ ವಿಚಾರಣೆಗೆ ಹಾಜರಾಗಿದ್ದೇವೆ, ಸಾಕ್ಷ್ಯನಾಶಕ್ಕೂ ಕೂಡ ಯತ್ನಿಸಿಲ್ಲ ಅಂತ ಅರ್ಜಿಯಲ್ಲಿ ಮನವಿ ಮಾಡಿದ್ದಾರೆ. ಅಲ್ಲದೆ ಕೋರ್ಟ್ ವಿಧಿಸೋ ಎಲ್ಲಾ ಷರತ್ತುಗಳನ್ನು ಒಪ್ಪೋದಾಗಿಯೂ ಹೇಳಿದ್ದಾರೆ. ನಾಳೆ ಜಾಮೀನು ಅರ್ಜಿ ವಿಚಾರಣೆ ಹಿನ್ನೆಲೆಯಲ್ಲಿ ಕಟ್ಟ ಆ್ಯಂಡ್ ಸನ್ ಮತ್ತೊಂದು ದಿನ ಜೈಲಿನಲ್ಲೇ ಕಾಲ ಕಳೆಯುವಂತಾಗಿದೆ. ಈ ನಡುವೆ ಇಟಾಸ್ಕಾ ಕಂಪನಿ ಎಂಡಿ ಶ್ರೀನಿವಾಸ್ ಸಲ್ಲಿಸಿದ್ದ ಜಾಮೀನು ಅರ್ಜಿ ವಿಚಾರಣೆಯನ್ನ ವಿಭಾಗೀಯ ಪೀಠ ಶುಕ್ರವಾರಕ್ಕೆ ಮುಂದೂಡಿತು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ನಮ್ಮ ಪ್ರತಿನಿಧಿ ಮಾರುತಿಯಿಂದ. ಮಾರುತಿ, ಜಾಮೀನು ಕೋರಿ ಕಟ್ಟ ಆ್ಯಂಡ್ ಸನ್ ಏನು ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಈ ಒಂದು ಅರ್ಜಿಯಲ್ಲಿ ಏನೇನೆಲ್ಲ ಹೇಳಿದ್ದಾರೆ? ಈ ಒಂದು ಅರ್ಜಿಯನ್ನ ನಿನ್ನೆ ಸಲ್ಲಿಸಿದ್ರು, ಎರಡು ಅರ್ಜಿಗಳನ್ನ ಸಲ್ಲಿಸಿದ್ರು, ಒಂದು ಕಟ್ಟ ಮತ್ತು ಕಟ್ಟ ಸನ್, ಆದ್ರೆ ಮತ್ತೊಂದು ಅರ್ಜಿಯನ್ನ ಶ್ರೀನಿವಾಸ್ ಅವರು ಸಲ್ಲಿಸಿದ್ರು. ಈ ಎರಡು ಅರ್ಜಿಗಳು ಒಂದೇ ಸಲ ನಂಬರ್ ಪ್ರಕರಣದ ನಂಬರ್ ಕೂಡ ಕೊಡಲಾಗಿತ್ತು, ಆದರೆ ಕೆಲವು ಕಾರಣಾಂತರಗಳಿಂದ ಒಂದು ಪ್ರಕರಣ ಇಂದು ಕೋರ್ಟಲ್ಲಿ ಬಂದಿತ್ತು, ಮತ್ತೊಂದು ಪ್ರಕರಣ ಕೆಲವೊಂದು ಸ್ಕ್ರೂಟಿನಿ ಮಾಡಬೇಕು ಅಂತ ಹೇಳ್ಬಿಟ್ಟು, ಅಂದ್ರೆ ಕೆಲವೊಂದು ದಾಖಲಾತಿಗಳನ್ನ ಪರಿಶೀಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕಟ್ಟ ಮತ್ತು ಕಟ್ಟ ಸನ್ನ ಅವರ ಒಂದು ಪ್ರಕರಣ ತಡೆಯಾಯಿತು. ಈ ಒಂದು ಹಿನ್ನೆಲೆಯಲ್ಲಿ ಈಗ ಬೆಳಿಗ್ಗೆಯಿಂದ ಹರಸಾಹಸ ಪಟ್ಟರು ವಕೀಲರು ಆ ಒಂದು ಪ್ರಕರಣವನ್ನ ಹಿಂದೆ ವಿಚಾರಣೆಗೆ ಕೈಗೆತ್ತಿಕೊಳ್ಬೇಕು ಅಂತ ಹೇಳ್ಬಿಟ್ಟು, ಆದ್ರೆ ವಿಚಾರಣೆ ಮೆಮೋವನ್ನ ವಿಚಾರಣೆ ಮಾಡಿದ ನ್ಯಾಯಾಲಯ ನಾಳೆ ಈ ಒಂದು ಪ್ರಕರಣವನ್ನ ನ್ಯಾಯಾಲಯಕ್ಕೆ ತೆಗೆದುಕೊಳ್ಳಲಾಗುತ್ತೆ, ಹಾಗೂ ಶ್ರೀನಿವಾಸ್ ಅವರ ಪ್ರಕರಣವನ್ನ ನಾಡಿದ್ದು ಇರೋದ್ರಿಂದ ನಾಳೆ ಈ ಪ್ರಕರಣ ವಿಚಾರಣೆಗೆ ತೆಗೆದುಕೊಂಡು ನಾಳೆ ಈ ಪ್ರಕರಣದಲ್ಲಿ ಲೋಕಾಯುಕ್ತರಿಗೆ ನೋಟಿಸ್ ಹೋಗಿ ಲೋಕಾಯುಕ್ತರು ನಾಡಿದ್ದು ನ್ಯಾಯಾಲಯದಲ್ಲಿ ಎಫ್ಐಆರ್ ಆಗ್ಬೇಕಾಗುತ್ತೆ ಶ್ವೇತಾ. ಅದೇ ರೀತಿ ಈ ಪ್ರಕರಣದಲ್ಲಿ ನಾಲ್ಕು ಅಂಶಗಳನ್ನ ಕಟ್ಟ ಮತ್ತು ಕಟ್ಟ ಜಗದೀಶ್ ಇಬ್ರು ಪ್ರಸ್ತಾಪಿಸಿದ್ದಾರೆ. ಒಂದು, ಲೋಕಾಯುಕ್ತರು ಕರೆದಂತಹ ಸಂದರ್ಭದಲ್ಲಿ ನಾವು ವಿಚಾರಣೆಗೆ ಹಾಜರಾಗಿದ್ದೀವಿ, ಹಾಗೂ ತನಿಖೆಗೆ ಅವರು ಏನೆಲ್ಲಾ ಅಂಶಗಳನ್ನ ಕೇಳಿದ್ದಾರೆ, ಏನೆಲ್ಲಾ ದಾಖಲಾತಿಗಳನ್ನ ಕೇಳಿದಾರೋ ಆ ಎಲ್ಲಾ ದಾಖಲಾತಿಗಳನ್ನ ನಾವು ಕೊಟ್ಟಿದ್ದೀವಿ, ಹಾಗೂ ನ್ಯಾಯಾಲಯ ವಿಧಿಸುವಂತ ಎಂತಹ ಷರತ್ತಾದರೂ ನಾವು ರೆಡಿ ಇದ್ದೀವಿ, ಹಾಗೂ ನಾವು ಲೋಕಲ್ ಅವರಾಗಿರೋದ್ರಿಂದ ಹಾಗೂ ನಮಗೆ ಸಂಬಂಧಿಸಿದಂತಹ ಸ್ಥಿರ ಆಸ್ತಿ ಹಾಗೂ ಚರಾಸ್ತಿ ಇರೋದ್ರಿಂದ ದಯವಿಟ್ಟು ನಮಗೆ ಜಾಮೀನನ್ನ ನಮ್ಮ ಜಾಮೀನು ಅರ್ಜಿಯನ್ನ ಪುರಸ್ಕರಿಸಬೇಕು ಅಂತ ಕೇಳಿದ್ದಾರೆ. ಅದೇ ರೀತಿ ಕೆಳಗಿನ ನ್ಯಾಯಾಲಯ ಕೆಲವೊಂದು ಅಂಶಗಳನ್ನ ಪರಿಗಣಿಸದೆ ನಮ್ಮ ಜಾಮೀನು ಅರ್ಜಿಯನ್ನ ತಿರಸ್ಕರಿಸಿದೆ, ಹಾಗಾಗಿ ಗೌರವಾನ್ವಿತ ನ್ಯಾಯಾಲಯ ನಮಗೆ ನಮ್ಮ ಎಲ್ಲಾ ಅಂಶಗಳನ್ನ ಪರಿಗಣಿಸಿ ನಮಗೆ ಜಾಮೀನು ನೀಡಬೇಕೆಂದು ಕೋರಿದ್ದಾರೆ ಶ್ವೇತಾ. ಓಕೆ, ಜಾಮೀನು ಕೋರಿ ಏನು ಅರ್ಜಿಯನ್ನ ಸಲ್ಲಿಸಿದ್ರು, ಆ ಅರ್ಜಿಯನ್ನ ಈಗ ನ್ಯಾಯಾಲಯ ಪುರಸ್ಕರಿಸಿದೆ, ನಾಳೆಗೆ ವಿಚಾರಣೆಯನ್ನ ಮುಂದೂಡಿದೆ ಅಂತ ಕೂಡ ಹೇಳಾಗ್ತಿದೆ. ಒಟ್ಟಾರೆ ಅರ್ಜಿ ಪುರಸ್ಕರಿಸಿದಂತಹ ನ್ಯಾಯಾಲಯ ಏನ್ ಹೇಳಿದೆ? ಅರ್ಜಿ ಪುರಸ್ಕರಿಸಿದೆ ಅಂತಲ್ಲ, ಇದು ಒಂದು ಪ್ರಕರಣ ಅಂತ ಪುರಸ್ಕರಿಸಿದೆ ಶ್ವೇತಾ. ಈ ಹಿನ್ನೆಲೆಯಲ್ಲಿ ಈ ಪ್ರಕರಣ ಅಂತ ಪುರಸ್ಕರಿಸಿರೋದ್ರಿಂದ ನಾಳೆ ಇದನ್ನ ಆದ್ಯತೆ ಆಧಾರದ ಮೇರೆಗೆ ನಾಳೆ ಪ್ರಕರಣ ವಿಚಾರಣೆಗೆ ತೆಗೆದುಕೊಳ್ಳಲಾಗುತ್ತೆ. ವಿಚಾರಣೆ ಮಾಡುವಂತಹ ನ್ಯಾಯಾಲಯ ನಾಳೆ ಲೋಕಾಯುಕ್ತರಿಗೆ ನೋಟಿಸ್ ಕೊಡುತ್ತೆ, ಲೋಕಾಯುಕ್ತರು ಈ ಎಲ್ಲಾ ಅಂಶಗಳನ್ನ ಪರಿಗಣಿಸಿ ಅವರು ಒಂದು ತಕರಾರು ಸಲ್ಲಿಸಬೇಕಾಗುತ್ತೆ, ಅದರ ನಂತರ ಅರ್ಜಿ ಏನಾಗುತ್ತೆ ಅನ್ನೋದು ಹೇಳ್ಬೋದಾಗಿದೆ ಶ್ವೇತಾ. ಓಕೆ, ಧನ್ಯವಾದಗಳು ಮಾರುತಿ ನಿಮ್ಮೆಲ್ಲ ಮಾಹಿತಿಗಾಗಿ.